ಮತ್ತೆ ಯಾರ್ದೋ ಮ್ಯೂಟ್ ಆಗಿದ್ದೀರಾ? ಯಾರ್ದೋ ಮೈಕ್ರೋಫೋನ್ ಆನ್ ಆಗಿದೆ ನೋಡಿ, ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್. ಯಾರ್ದಿದೆ ಮೈಕ್ರೋಫೋನ್ ಆನ್ ನೋಡಿ, ಚೆಕ್ ಮಾಡ್ಕೊಳ್ಳಿ. ಏ ಶಿಲ್ಪಾ, ಶಿಲ್ಪಾ ಶಿಲ್ಪಾ ಸರ್, ಮೈಕ್ರೋಫೋನ್ ಆಫ್ ಬೇಟಾ, ಮೈಕ್ರೋಫೋನ್ ಆಫ್ ಮಾಡ್ಕೋದನ್ನ ಶಿಲ್ಪಾ. Okay, I'll mute her. I will mute her. Wait. Yes, muted. Okay. If any question is there, please ask at the end because this class is going to be recorded. Right? I hope you understand. Okay, please watch it for a few seconds. So SSLC model question for 2021, multiple choice questions, time 3 hours, total marks 40, prose 14 marks, poetry 8 marks, grammar and composition 16 marks, supplementary reading 2 marks, lesson number 1 3 marks, lesson number 2 2 marks, lesson number 3 3 marks, lesson number 4 2 marks, lesson number 5 2 marks, lesson number 7 2 marks, poem number 1 2 marks, poem number 2 2 marks, poem number 4 2 marks, poem number 5 1 mark, and poem number 7 1 mark, supplement reading 1 and 3 1 plus 1 2 marks. Okay dear children, I hope you understood now the model question paper and number of questions, number of hours you need to answer, and number of questions, totally 40 questions, all are multiple choice questions. And let us discuss today key answers in a discussion modana. So question will be like this: 4 choices are given for each of the questions or incomplete statements. You need to choose the right correct answer and shade the correct choice in the OMR given to you with blue or black ballpoint pen. Remember, you need to use blue ballpoint pen or black ballpoint pen. So total 40 marks, each question carries 1 mark, total 40 questions. Yes, let us try to answer the first question. See, your question starts with 41, question number 41. Nimma parikshayalli nimma prashne English prashne 41ne prashneinda chalu agutte. So first question is like this: self medication is not good, you should consult the doctor. The language function for the above sentence is option A, seeking information, option B, agreeing, option C, request, and option D is advice. So what is the answer? Advice is the answer. Very good. This is advice. Self-medication is not good. Now Swanta, ವೈದ್ಯಕೀಯ ಚಿಕಿತ್ಸೆಯನ್ನು ಮಾಡ್ಕೊಳ್ಳೋದು ಒಳ್ಳೆಯದಲ್ಲ, ಯು ಶುಡ್ ಕನ್ಸಲ್ಟ್ ದ ಡಾಕ್ಟರ್, ನೀವು ಡಾಕ್ಟರ್ನ ಭೇಟಿಯಾಗುವುದು ಉತ್ತಮ ಅಂತಕ್ಕಂಥ ಇದು ಅಡ್ವೈಸ್ ಆಗುತ್ತೆ. ಸೀಕಿಂಗ್ ಇನ್ಫಾರ್ಮೇಶನ್, ಇಲ್ಲಿ ಯಾವುದೇ ಮಾಹಿತಿಯನ್ನು ಪಡಿತಾ ಇಲ್ಲ, ಅಂದ್ರೆ ಆನ್ಸರ್ ಅಲ್ಲ. ಅಗ್ರಿಂಗ್, ಒಪ್ಕೊಳ್ಳೋದು, ಇಲ್ಲಿ ಯಾವುದೇ ವಿಷಯವನ್ನು ಒಪ್ಕೊಳ್ತಾ ಇಲ್ಲ, ಅದಕ್ಕೆ ಅಗ್ರಿಂಗ್ ಆಗೋದಿಲ್ಲ. ರಿಕ್ವೆಸ್ಟ್, ಯಾವುದೇ ರೀತಿಯಾದ ರಿಕ್ವೆಸ್ಟ್, ಅದಕ್ಕೆ ಅಡ್ವೈಸ್ ಆಗುತ್ತೆ. ಇದು ಆನ್ಸರ್ ಡಿ, ಅಡ್ವೈಸ್. ದ ವರ್ಡ್ ವಿಚ್ ಕಲೋಕೇಟ್ಸ್ ವಿತ್ ರಸ್ಲಿಂಗ್ ಏಸ್, ಇದು ಒಂದನೇ ಪಾಠದಲ್ಲಿ ಬಂದಿದೆ. A hero ali, option A waves, option B fruits, option C leaves, option D shadows. Answer yavdu? Shadows. Rustling leaves. One part of the lady do. SSLC CRCS. Passed it to key and to mark student. Yes, done. Admitted to the class.
Option C is the answer. Next one. The word which has two syllable is option A school, option B consonant. Kaanthila sir. Beta. Ellarge screen kaanta idiya? Ha sir kaanta ide sir kaanta ide. Yare kaanta illa nanna presenting option irutte nimge torustini adannu kuda. ಮೊನ್ನೆ ಕೂಡ ಅದನ್ನ ನೀವು ಪ್ರಯತ್ನ ಮಾಡಿದಿರ ಬಹಳಷ್ಟು ಜನ ಮಿಸ್ ಮಾಡ್ಕೊಂಡಿದ್ರ ಬೇಟ ಇದು ಚಿತ್ರ ಕಾಣ್ತಾ ಇದೆಯಾ ಪಾಂಡುರಂಗ ಅಂತ ಇದೆ ನೋಡಿ ಪಾಂಡುರಂಗ ಅಂತ ವಿಡಿಯೋ ಒಂದಿರುತ್ತೆ ಒಂದು ಕಂಪ್ಯೂಟರ್ ಸ್ಕ್ರೀನ್ ಇರುತ್ತೆ ಆ ಸ್ಕ್ರೀನ್ ಮೇಲೆ ಏನ್ ಮಾಡ್ಬೇಕಂದ್ರೆ ನೀವು ಇಲ್ಲಿ ನೋಡಿ ಈ ಸ್ಕ್ರೀನ್ ಇದೆಯಲ್ಲ ಈ ಸ್ಕ್ರೀನ್ ಮೇಲೆ ನೀವು ಏನ್ ಮಾಡ್ಬೇಕಂದ್ರೆ ಪಿನ್ ಮಾಡ್ಕೋಬೇಕು ನಿಮ್ ಮೊಬೈಲ್ ಅಲ್ಲಿ ಬರುತ್ತೆ ಪಿನ್ ಮಾಡ್ಕೊಳ್ಳೋದಕ್ಕೆ ಬರುತ್ತೆ ಇದನ್ನ ಪಿನ್ ಮಾಡ್ಕೊಂಡ್ರೆ ನಾನು ಇಲ್ಲಿ ಹೋಗೋದಿಲ್ಲ ಇಲ್ಲಾಂದ್ರೆ ಪಿನ್ ಮಾಡ್ಕೊಳ್ಳೋ ಅವಕಾಶ ಇಲ್ಲ ಡೈರೆಕ್ಟ್ ಇಲ್ಲಿ ಬರಿ ಪಾಂಡುರಂಗ ಅಂತ ಎರಡು ಕಾಣ್ತಾ ಇರುತ್ತೆ ಒಂದು ವಿಡಿಯೋ ಕಾಣ್ತಾ ಇರುತ್ತೆ ಸಿ ನಾನು ವಿಡಿಯೋ ಕಾಣ್ತಾ ಇರುತ್ತೆ ಇಲ್ಲೇ ಕೂಡ ಅದ್ರ ಜೊತೆಗೆ ಈ ಒಂದು ವಿಡಿಯೋ ಕೂಡ ಕಾಣ್ತಾ ಇರುತ್ತೆ ಆನ್ ಇರುತ್ತೆ ಅದು ನನ್ನ ಪ್ರೆಸೆಂಟೇಶನ್ ಇರುತ್ತೆ ಆ ಪ್ರೆಸೆಂಟೇಶನ್ ಟಚ್ ಮಾಡಿದ್ರೆ ಅದು ಓಪನ್ ಆಗುತ್ತೆ ಟ್ರೈ ಮಾಡ್ಬೇಟ ಓಪನ್ ಆಗುತ್ತೆ ಇಲ್ಲ ಅಂದ್ರೆ ರೀಜಾಯ್ನ್ ಆಗಿ ವಾಪಸ್ ಮತ್ತೆ ತಾನೇ ಆಟೋಮೆಟಿಕ್ ಆಗಿ ತಗೊಳ್ಕೊಳತ್ತೆ ಫಾದರ್ ಆಗುತ್ತೆ ಸರ್ ಆನ್ಸರ್ ಫಾದರ್ ಸರ್ ಎಸ್ ಎರಡಿದೆ The children were plucking flowers. See, this is the sentence. You need to identify the passive form. The passive form of the above sentence is option A, flowers were plucked by the children. Option B, flowers are being plucked by the children. Option C, flowers were being plucked by the children. Option D, flowers have been plucked by the children. Option okay, yaradra answer mar option B var sir. ಒಂದೊಂದೇ ಆಪ್ಷನ್ ಚೆಕ್ ಮಾಡ್ಕೋತ ಬರೋಣ ಸಬ್ಜೆಕ್ಟ್ ಏನಿದೆ ಇಲ್ಲಿ ಚಿಲ್ಡ್ರನ್ ಇದೆ ಹೌದಾ ಆಬ್ಜೆಕ್ಟ್ ಏನು ಫ್ಲವರ್ಸ್ ವರ್ಬ್ ಏನಿದೆ ನೋಡಿ ಪ್ಲಕ್ಕಿಂಗ್ ಪಾಸ್ಟ್ ಕಂಟಿನ್ಯೂಸ್ ಇದೆ ರೈಟ್ ಪಾಸ್ಟ್ ಕಂಟಿನ್ಯೂಸ್ ಯೂಸ್ ಮಾಡೋಕೆ ನಾವು ಒಳ್ಳೆ ಪಾಸ್ಟ್ ಕಂಟಿನ್ಯೂಸ್ ಯೂಸ್ ಮಾಡೋಕೆ ನೋ ಚೇಂಜ್ ಇನ್ ಪ್ಯಾಸಿವ್ ವಾಯ್ಸ್ ಟೆನ್ಸ್ ಅಲ್ಲಿ ಯಾವುದೇ ಸಾರಿ ಈ ಪ್ಯಾಸಿವ್ ವಾಯ್ಸ್ ಅಲ್ಲಿ ಯಾವುದೇ ಟೆನ್ಸ್ ಚೇಂಜ್ ಆಗೋದಿಲ್ಲ ನಿಮ್ಗೆ ಗೊತ್ತು ಈಗ ನಾವು ಮಾಡಬೇಕಾಗಿದ್ದೇನು ಸಬ್ಜೆಕ್ಟಿನ ಈ ಕಡೆ ತರಬೇಕು ಸೊ ಸಬ್ಜೆಕ್ಟ್ನ ಈ ಕಡೆ ತರಬೇಕು ಆಬ್ಜೆಕ್ಟ್ನ ಈ ಕಡೆ ತರಬೇಕು ಸೊ ಫ್ಲವರ್ಸ್ ಬಿಕಮ್ಸ್ ದ ಸಬ್ಜೆಕ್ಟ್ ಆಫ್ ಪ್ಯಾಸಿವ್ ವಾಯ್ಸ್ ಹಿಯರ್ ಸೊ ಫ್ಲವರ್ಸ್ ಓಕೆ ಫ್ಲವರ್ಸ್ ಈ ಕಡೆ ಬಂದ್ಮೇಲೆ ನಾವು ಬಿ ಫಾರ್ಮ್ ಅನ್ನ ಬಳಸಲೇಬೇಕು ಬಿ ಫಾರ್ಮ್ ಯಾವ್ದು ವೇರ್ ಇದೆ ಆರ್ ಇದೆ ವೇರ್ ಇದೆ ಹ್ಯಾವ್ ಇದೆ ಸೊ ಹ್ಯಾವ್ ಬಿನ್ ಸಾಧ್ಯ ಇಲ್ಲ ಯಾಕಂದ್ರೆ ಇಲ್ಲಿ ವೇರ್ ಇದೆ ಆರ್ ಕೂಡ ಸಾಧ್ಯ ಇಲ್ಲ ಇಲ್ಲಿ ಸಾಧ್ಯತೆ ಇರೋದು ವೇರ್ ಮಾತ್ರ ಓಕೆ ದೆನ್ ಈ ಫ್ಲವರ್ಸ್ ವೇರ್ ಆದ್ಮೇಲೆ ಐ ಎನ್ ಜಿ ಫಾರ್ಮ್ ಆಫ್ ವರ್ಬ್ ಇದೆ ಪ್ರೆಸೆಂಟ್ ಪಾರ್ಟಿಸಿಪಲ್ ಫಾರ್ಮ್ ಇದು ಪಾಸ್ಟ್ ಕಂಟಿನ್ಯೂಸ್ ಆಗಿರೋದ್ರಿಂದ ಇದಕ್ಕೆ ನಾವು ಬೀಯಿಂಗ್ ಅನ್ನ ಹಚ್ಕೋಬೇಕು ಎಲ್ಲಾದ್ರೂ ಬೀಯಿಂಗ್ ಇದೆಯಾ ಇಲ್ಲಿ ಬೀಯಿಂಗ್ ಇದೆ ಇಲ್ಲಿ ಬೀಯಿಂಗ್ ಇದೆ ಹೌದಾ ಎಸ್ ಬೇಟಾ ಎಸ್ ಸ್ವಲ್ಪ ನೋಡ್ಕೊಳ್ಳಿ ನಿಮಗೆ ಆನ್ಸರ್ ಮಾಡೋದಕ್ಕೆ ಬಹಳ ಈಸಿ ಆಗುತ್ತೆ ಟೆಕ್ನಿಕ್ ನ ಯೂಸ್ ಮಾಡ್ಕೋಬೇಕು ಆರ್ ಬೀಯಿಂಗ್ ಅಂಕರ್ ಸಾಧ್ಯ ಇಲ್ಲ ವೇರ್ ಬೀಯಿಂಗ್ ಸಾಧ್ಯತೆ ಇದೆ ಇಲ್ಲಿ ಕೂಡ ಇದು ಸಾಧ್ಯ ಯಾಕಂದ್ರೆ ಬೀಯಿಂಗ್ ಇತ್ತು ಸಾಧ್ಯತೆ ಇತ್ತು ಬೀಯಿಂಗ್ ಇಲ್ಲ ಅದಕ್ಕೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಫ್ಲವರ್ಸ್ ವೇರ್ ಬೀಯಿಂಗ್ ಪ್ಲಕ್ಡ್ ಬೈ ದ ಚಿಲ್ಡ್ರನ್ ರೈಟ್ ಎಲ್ಲ ಕಡೆ ಬೈ ದ ಚಿಲ್ಡ್ರನ್ ಇದೆ ಪ್ಲಕ್ಡ್ ಇದೆ ಬಟ್ ಇದನ್ನ ಮಾತ್ರ ನೋಡ್ಕೋಬೇಕು ಏನು ವೇರ್ ಮುಂದೆ ಐನ್ ಜಿ ಫಾರ್ಮ್ ಇದ್ರೆ ವೇರ್ ಬೀಯಿಂಗ್ ಇರಬೇಕು ಮುಂದ್ಗಡೆ ಬಾಯ್ ಇರಬೇಕು ಇದು ಪಿ ಪಿ ಫಾರ್ಮಲ್ ಇರ್ಬೇಕು ಮೇನ್ ವರ್ಬ್ ಸೊ ಎಲ್ಲ ನಮ್ಮ ಫೀಚರ್ಸ್ ಅನ್ನ ಫುಲ್ಫಿಲ್ ಮಾಡ್ತಕ್ಕಂಥ ಸೆಂಟೆನ್ಸ್ ಯಾವ್ದಪ್ಪ ಅಂದ್ರೆ ಪ್ಯಾಸಿವ್ ವಾಯ್ಸ್ ಇದು ಸಿ ಆಪ್ಷನ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಹಿ ಡ್ಯಾಶ್ ಇನ್ ನ್ಯೂ ಡೆಲ್ಲಿ ಫಾರ್ ತ್ರೀ ಇಯರ್ಸ್ ಆಪ್ಷನ್ ಸಾರಿ ಯು ನೀಡ್ ಟು ಸೆಲೆಕ್ಟ್ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಹಿಯರ್ ಆಪ್ಷನ್ ಎ ಲಿವಿಂಗ್ ಆಪ್ಷನ್ ಬಿ ಲಿವ್ಡ್ ಆಪ್ಷನ್ ಸಿ ಲೀವ್ಸ್ ಆಪ್ಷನ್ ಡಿ ಲೀವ್ ಆನ್ಸರ್ ಯಾವುದು
राइट, वेरी गुड वेरी गुड. ओके यस बेटा, यस थैंक यू थैंक यू थैंक यू फॉर योर रेस्पॉन्स. लेट मी हेल्प यू टू अंडरस्टैंड द राइट आंसर. सीयर ही लिव्स इन दिल्ली फॉर 3 years. नो. He live in Delhi? No. He is living. Is not here. This is not possible. He lived in Delhi for 3 years. Moor varsha atali vasisidda. So lived is possible answer. So answer B is the right answer here. Option B. Yarigara doubt ide idar bagge? Is there any doubt? No sir. Doubt ide beta? No doubt. ಕೆಲವು ವರ್ಬ್ಗಳು ಬರ್ತವೆ, ಇದು ಲೀವ್ಸ್ ಆಗ್ಬೇಕು. ಲೈವ್ಸ್ ಆಗೋದ್ರ ಲೈವ್ಸ್ ಅಂದ್ರೆ ನೌನ್ ಫಾರ್ಮ್, ಅದು ಪ್ರೊನೌನ್ಸಿಯೇಷನ್ ಆಫ್ ನೌನ್ ಫಾರ್ಮ್ ಇಸ್ ಲೈವ್ಸ್, ಲೈಫ್ ಲೈವ್ಸ್ ಆಗುತ್ತೆ. ಬಟ್ ಇಲ್ಲೇ ಲೀವ್ ಲೀವ್ಸ್, ಲೀವ್ಸ್ ಯಾಕಾಗಲ್ಲ ಅನ್ನೋದು ಹೇಳ್ತೀನಿ ಬೇಟ. ಎಲ್ಲಾದ್ರೂ ಪ್ರೆಸೆಂಟ್ ಟೆನ್ಸ್ ಅನ್ನ ಹೇಳೋದಕ್ಕೆ ಅವಕಾಶ ಇದೆಯಾ? ಇಲ್ಲಿ ಬದುಕುತ್ತಾನೆ ಅನ್ನೋದಕ್ಕೆ ಅವಕಾಶ ಇದೆಯಾ? ಆಲ್ರೆಡಿ 3 ವರ್ಷ ಬದುಕಿದ್ದಾನೆ ಅವನು, ಆಲ್ರೆಡಿ 3 ವರ್ಷ ಬದುಕಿದ್ದಾನೆ ಡೆಲ್ಲಿಯಲ್ಲಿ ಅವನು, ಹೌದಾ? ಸೊ ವಿ ನೀಡ್ ಟು ಯೂಸ್ ಲಿವ್ಡ್ ಹಿಯರ್. ಪಾಸ್ಟ್ ಸಿಂಪಲ್ ಪಾಸ್ಟ್ ನ ಯೂಸ್ ಮಾಡ್ತೇವೆ, ಇಲ್ಲಾಂದ್ರೆ ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್, ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಟೆನ್ಸ್ ಅನ್ನ ಇಲ್ಲೇ ಬಳಸ್ಕೋತೇವೆ. ಬಟ್ ಅದು ಇಲ್ಲ ಅಂದ್ಮೇಲೆ ನಮಗೆ ಬಳಸ್ತಕ್ಕಂತ ಅವಕಾಶ ಇರೋದು ಒಂದೇ ಟೆನ್ಸ್, ಅದು ಸಿಂಪಲ್ ಪಾಸ್ಟ್. ಅದಕ್ಕೆ ಇದು ರೈಟ್ ಆನ್ಸರ್. ಓಕೆ ಸರ್, ಕ್ಲಿಯರ್ ಸರ್. Yes. The appropriate prefix to form the opposite of possible is. Possible antakkanta padada opposite anna naavu ready maadbekagitta, form maadbekagitta, rachane maadbekagitta andre padavanna yava prefix anna balustave. Prefix andre gurtu nimge purva pada ant helutive. Suffix andre uttara pada, andre padakkinta munche balisiradu prefix, padada nantara balisiradu suffix agutte. In, im, an, miss. Answer option B. Option B. Option B. Option B. Is possible. Yes, correct. English ಅಲ್ಲಿ ಪಿ ಇಂದ ಸ್ಟಾರ್ಟ್ ಆಗ್ತಕ್ಕಂತ ಪದಗಳಿಗೆ ನಾವು ಬಹಳಷ್ಟು ಸಾರಿ ಬಳಸೋದು ಯಾವ್ದಪ್ಪ ಅಂದ್ರೆ ಮೋಸ್ಟ್ ಟೈಮ್ ವಿ ಯೂಸ್ ಇಮ್ ಪ್ರಿಫಿಕ್ಸ್ ಟು ಮೇಕ್ ಇಟ್ ಅಪೋಸಿಟ್. ಎಸ್, ಎಂ ಮತ್ತು ಪಿ ಇಂದ ಪ್ರಾರಂಭ ಆಗ್ತಕ್ಕಂತ ಪದಗಳಿಗೆ ನಾವು ಇಮ್ ಅನ್ನ ಬಳಸ್ತೇವೆ. ಕುತುಬ್ ಮಿನಾರ್ ಈಸ್ ಅ ಮೆಜೆಸ್ಟಿಕ್ monument. The parts of, sir, the part of speech of the underlined word is a or an. So first class alli mani kalthidre ne starting class idagirthe nimge. Option A verb, option B adverb, option C adjective, option D preposition. Answer yavadu? Option C. Option C. Option C. Majestic monument. Majestic adjective. Option B, sir. ಎಡ್ವರ್ಬ್ ಬೇಟಾ, ಎಡ್ವರ್ಬಾ? ಆಪ್ಷನ್ ಸಿ ಇಸ್ ದ ಆನ್ಸರ್. ಇದು ಎಡ್ವರ್ಬ್ ಅಲ್ಲ, ಯಾಕೆ ಯಾವುದೇ ವರ್ಬ್ ಇಲ್ಲ ಅಂದ್ರೆ ಎಡ್ವರ್ಬ್ ಆಗೋದಿಲ್ಲ. ವರ್ಬ್ ಇರಬೇಕು, ಎಲ್ವಾ ಇರಬೇಕು, ಅದು ಎಡ್ವರ್ಬ್ ಆಗುತ್ತೆ. ಬಟ್ ಇಲ್ಲೇ ಎಲ್ವಾ ಇಲ್ಲ, ವರ್ಬ್ ಕೂಡ ಇಲ್ಲ, ಅದಕ್ಕೆ ಎಡ್ವರ್ಬ್ ಆಗೋದಿಲ್ಲ, ವರ್ಬ್ ಕೂಡ ಆಗೋದಿಲ್ಲ, ಯಾಕಂದ್ರೆ ಇದು ವರ್ಬ್ ಅಲ್ಲ. ಪ್ರಪೋಸಿಷನ್, ಇಲ್ಲಿ ಪ್ರಪೋಸಿಷನ್ ಸಾಧ್ಯತೆ ಇಲ್ಲ, ಪ್ರಪೋಸಿಷನ್ ಬೇರೆನೇ ಇರ್ತವೆ. ಮೆಜೆಸ್ಟಿಕ್ ಮಾನೋಮೆಂಟ್, ಇದು ನೌನ್ ಆಗಿರೋದ್ರಿಂದ ಹೊಗಳ್ತಾ ಇದೆ. ಮೆಜೆಸ್ಟಿಕ್, ಭವ್ಯ ಸುಂದರ ಮಾನೋಮೆಂಟ್, ರೈಟ್? ಅದಕ್ಕೆ ಆಪ್ಷನ್ ಸಿ ಅಡ್ಜೆಕ್ಟಿವ್, ಆನ್ ಅಡ್ಜೆಕ್ಟಿವ್. ದ ಮೀಟಿಂಗ್ ವಾಸ್ ಡ್ಯಾಶ್ ಡ್ಯೂ ಟು ಬ್ಯಾಡ್ ವೆದರ್. ದ ಕರೆಕ್ಟ್ ಪ್ರೇಸಲ್ ವರ್ಬ್ ಟು ಬಿ ಯೂಸ್ಡ್ ಹಿಯರ್. ಸೊ ಈ ಒಂದು ಪ್ರಶ್ನೆ ಬಂದಾಗ ಪ್ರೇಸಲ್ ವರ್ಬ್ ಬಗ್ಗೆ ನೀವು ಬಹಳಷ್ಟು ತಿಳ್ಕೋಬೇಕಾಗತ್ತೆ. ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಾ ಇದೆ, ನಿಮ್ಗೆ ಹೆಲ್ಪ್ ಆಗುತ್ತೆ. ನೋಡೋಣ ಮುಂದೆ, ಟೈಮ್ ತಗೊಳ್ಕೊಳ್ಳುತ್ತೆ, ಯಾಕಂದ್ರೆ ಟೈಮ್ ಬೇಕಾಗುತ್ತೆ ವಿಡಿಯೋ ರೆಡಿ ಮಾಡೋದಕ್ಕೆ. ಪುಟ್ ಆನ್ ಪ್ರೇಸಲ್ ವರ್ಬ್. ಪ್ರೇಸಲ್ ವರ್ಬ್ ಅಂದ್ರೆ ಏನ್ ಹೇಳಿದೆ ನಾನು ನಮ್ಮ ಡಾನಾಕ್ ಶೂಟ್ ಮಕ್ಕಳಿಗೆ, ವಾಟ್ ಇಸ್ ಪ್ರೇಸಲ್ ವರ್ಬ್? ಪ್ರೇಸಲ್ ವರ್ಬ್ ಅಂದ್ರೆ ಏನ್ ಬೇಟ, ಏನೇನ್ ಇರ್ತಾವ ಇಲ್ಲಿ? ಹಲೋ ರೇಖಾ ಭಟ್ ಹೇಳು, ಪ್ರೇಸಲ್ ವರ್ಬ್ ಅಂದ್ರೆ ಏನು? 9th ಕೂಡ ಹೇಳಿದೆ ನಿಮಗೆ, 10th ಕೂಡ ಹೇಳಿದಾನೆ. ನೋಡಿ, ಪ್ರೇಸಲ್ ವರ್ಬ್ ಅಂದ್ರೆ ವರ್ಬ್ ಪ್ಲಸ್ ಪ್ರಪೋಸಿಷನ್ ಅಂತ. ಇದು ವರ್ಬ್ ಸ್ಟಾರ್ಟ್ ಆಗುತ್ತೆ, ಪ್ರಪೋಸಿಷನ್ ಎಂಡ್ ಆಗುತ್ತೆ, ಅದಕ್ಕೆ ಪ್ರೇಸಲ್ ವರ್ಬ್ ಅಂತ ಕರಿತೇವೆ. ಪುಟ್ ಆನ್, ಪುಟ್ ಅಪ್ ವಿತ್, ಪುಟ್ ಆಫ್,
ಪುಟ್ ಔಟ್ ಸೊ ಇದರ ಅರ್ಥ ನೀವು ತಿಳ್ಕೊಂಡ್ಬಿಟ್ರೆ ಆನ್ಸರ್ ನೀವೇ ಹೇಳ್ತೀರಾ ಆಪ್ಷನ್ ಎ ಪುಟ್ ಆನ್ ಅಂದ್ರೆ ವೇರ್ ಅಂತ ಅರ್ಥ ಧರಿಸ್ಕೊಳ್ಳೋದು ಅಂತ ಅರ್ಥ ಪುಟ್ ಅಪ್ ವಿತ್ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಅರ್ಥ ಪುಟ್ ಆಫ್ ಅಂದ್ರೆ ಮುಂದೂಡು ಅಂತಕ್ಕಂಥದ್ದು ಪುಟ್ ಔಟ್ ಅಂದ್ರೆ ನಂದಿಸು ಆರಿಸು ಅಂತ ಅರ್ಥ ಆಪ್ಷನ್ಸ್ ಯಾವ್ದಿರದಾಗ ಆನ್ಸರ್ ಹಂಗಾರೆ ಪುಟ್ ಆಫ್ ಆನ್ಸರ್ ಸಿ ಇಸ್ ಕರೆಕ್ಟ್ ಪುಟ್ ಆಫ್ ಪೋಸ್ಟ್ಪೋನ್ ಅಂತ ಅರ್ಥ ಪೋಸ್ಟ್ಪೋನ್ ಮುಂದೆ ಹಾಕು ಪುಟ್ ಆಫ್ ಅಂದ್ರೆ ಪೋಸ್ಟ್ಪೋನ್ ಅಂತ ಅರ್ಥ ಪುಟ್ ಆಫ್ ಇಸ್ ದ ರೈಟ್ ಆನ್ಸರ್ ಗ್ರೀನ್ಲ್ಯಾಂಡ್ ಈಸ್ ಲಾರ್ಜರ್ ದ್ಯಾನ್ ಎನಿ ಅದರ್ ಐಲ್ಯಾಂಡ್ ಇನ್ ದ ವರ್ಲ್ಡ್ ಸೊ ಇದು ಕಂಪೇರಿಟಿವ್ ಡಿಗ್ರಿ ಇದೆ ಲಾರ್ಜರ್ ದ್ಯಾನ್ ಎನಿ ಅದರ್ ಐಲ್ಯಾಂಡ್ ಇನ್ ದ ವರ್ಲ್ಡ್ ನೀವು ಮಾಡ್ಬೇಕಾಗಿದ್ದಷ್ಟೇ ದ ಸೂಪರ್ಲೇಟಿವ್ ಫಾರ್ಮ್ ಆಫ್ ದ ಅಬೌವ್ ಸೆಂಟೆನ್ಸ್ ಈಸ್ ನಾಲ್ಕು ಆಪ್ಷನ್ ಕೊಡ್ತಾರೆ ಅದ್ರಲ್ಲಿ ಸೂಪರ್ಲೇಟಿವ್ ಇರುತ್ತೆ ಐಡೆಂಟಿಫೈ ಮಾಡಬೇಕು ಒಂದೇದು ಗಾರ್ಲ್ಯಾಂಡ್ ಈಸ್ ದ ಲಾರ್ಜ್ ಐಲ್ಯಾಂಡ್ ಇನ್ ದ ವರ್ಲ್ಡ್ ನೋ ಅದರ್ ಐಲ್ಯಾಂಡ್ ಈಸ್ ಲಾರ್ಜೆಸ್ಟ್ ದ್ಯಾನ್ ಗ್ರೀನ್ಲ್ಯಾಂಡ್ ಇನ್ ದ ವರ್ಲ್ಡ್ Greenland is the largest island in the world. Greenland is largest of the islands. What's option which one is the right answer? Option C, sir. D is there. Greenland is largest of the islands. Yes, beta. I will answer the question. Yes, very good. Excellent. Not it. ಡಿ ಯಾಕ್ ಆನ್ಸರ್ ಆಗಲ್ಲ ಅಂದ್ರೆ ನಾವು ಸೂಪರ್ ಲೈಟಿವ್ ಮುಂದೆ ಏನ್ ಬಳಸ್ಬೇಕು ಕಂಪಲ್ಸರಿ ದ ನ ಬಳಸಲೇಬೇಕು ಅದಕ್ಕೆ ಈ ಆನ್ಸರ್ ಸಾಧ್ಯತೆ ಇಲ್ಲ ಸೊ ಇದು ಸರಿಯಾದ ಉತ್ತರ ಗ್ರೀನ್ಲ್ಯಾಂಡ್ ಈಸ್ ದ ಲಾರ್ಜೆಸ್ಟ್ ಐಲ್ಯಾಂಡ್ ಇನ್ ದ ವರ್ಲ್ಡ್ ನೋಡಿ ಲಾರ್ಜೆಸ್ಟ್ ಸೂಪರ್ ಲೈಟಿವ್ ಸಿ ಇಸ್ ದ ಆನ್ಸರ್ ಇಫ್ ಐ ಹ್ಯಾಡ್ ಬೀನ್ ಹಂಗ್ರಿ ನನಗೆ ಹೊಟ್ಟೆ ಹಸ್ತಿದ್ರೆ I dash eaten something. ನಾನು ತಿಂದಿರ್ತಿದ್ದೆ ಏನನ್ನಾದ್ರೂ ಅಂತಕ್ಕಂಥದ್ದು ನೋಡಿ ದ ಕರೆಕ್ಟ್ ವರ್ಡ್ಸ್ ಟು ಬಿ ಯೂಸ್ಡ್ ಹಿಯರ್ ಟು ಕಂಪ್ಲೀಟ್ ದ ಇಫ್ ಕ್ಲಾಸ್ ಸೆಂಟೆನ್ಸ್ ಆರ್ ಇದ್ರ ಕೂಡ ಒಂದು ಗ್ರಾಮರ್ ಕ್ಲಾಸ್ ವಿಡಿಯೋ ಇದೆ ನೋಡ್ಬೋದು ಇಫ್ ಕ್ಲಾಸ್ ನನ್ನ ಚಾನಲ್ ಅಲ್ಲಿ ವುಡಂಟ್ ಹ್ಯಾವ್ ಶುಡಂಟ್ ಹ್ಯಾವ್ ವುಡ್ ಹ್ಯಾವ್ ಶುಡ್ ಹ್ಯಾವ್ ಆನ್ಸರ್ ಯಾವುದು ಆಪ್ಷನ್ ಸಿ ಮೋಸ್ಟ್ ಆಫ್ ದಿ ಥರ್ಡ್ ಕಂಡೀಷನ್ ಎಸ್ ಮೋಸ್ಟ್ ಆಫ್ ದಿ ಥರ್ಡ್ ಕಂಡೀಷನ್ ಮೂರನೇ ಕಂಡೀಷನ್ ಇಫ್ ಕ್ಲಾಸ್ ಗಳು ಯಾವಾಗಲೂ ವುಡ್ ಹ್ಯಾವ್ ಅನ್ನ ತೆಗೆದುಕೊಳ್ತವೆ ಕೆಲವು ಸಂದರ್ಭಗಳಲ್ಲಿ ಇದು ಏನಾದ್ರೂ ವಿಪರೀತ ಅಪೋಸಿಟ್ ವಾಕ್ಯ ಆಗಿತ್ತಂದ್ರೆ ವುಡಂಟ್ ಹ್ಯಾವ್ ನ ತೆಗೆದುಕೊಳ್ತವೆ ಈ ನೆಕ್ಸ್ಟ್ ಮೇನ್ ಕ್ಲಾಸ್ ಏನಾದ್ರೂ ಕಂಪಲ್ಷನ್ ಇತ್ತಂದ್ರೆ ಸ್ಟೂಡೆಂಟ್ ಹ್ಯಾವ್ ನು ತೆಗೆದುಕೊಳ್ಳುತ್ತೆ ಶುಡ್ ಹ್ಯಾವ್ ನು ತೆಗೆದುಕೊಳ್ಳುತ್ತೆ ಬಟ್ ನಾರ್ಮಲ್ ಆಗಿ ಬಳಸ್ತಕ್ಕಂತ ಏನು ವರ್ಬ್ ಯಾವ್ದಪ್ಪ ಅಂದ್ರೆ ವುಡ್ ಹ್ಯಾವ್ ಅಂತಕ್ಕಂಥದ್ದು ಕರೆಕ್ಟ್ ವರ್ಡ್ಸ್ ಅನ್ನ ಯೂಸ್ ಮಾಡೋದಕ್ಕೆ ಸೊ ಸಿ ಇಸ್ ದ ಆನ್ಸರ್ ವುಡ್ ಹ್ಯಾವ್ ಸಂಜಯ್ ಈಸ್ ಕಮಿಂಗ್ ಟುಮಾರೋ ನೋಡಿ ದ ಕ್ವಶನ್ ಟ್ಯಾಗ್ ಟು ಬಿ ಯೂಸ್ಡ್ ಹಿಯರ್ ಇಸ್ನಟ್ ಹಿ ಆಪ್ಷನ್ ಎ ಈಸ್ ಹಿ ಇಸ್ನಟ್ ಹಿ ಡಸ್ ಹಿ ಡೋಂಟ್ ಹಿ ಆನ್ಸರ್ ಯಾವುದು ನೆಗೆಟಿವ್ ಮಾಡ್ಕೋಬೇಕು ಈಸಂಟ್ ನೆಕ್ಸ್ಟ್ ಅದರ ಪ್ರಣಾಮ ಬಳಸ್ಕೋಬೇಕು ಅಂತ ಮನ್ ಹೇಳಿದೆ ಈಸಂಟ್ ಹಿ ಆನ್ಸರ್ ಆಪ್ಷನ್ ಬಿ ವಿ ಹ್ಯಾಡ್ ಟು ವೇಟ್ ಫಾರ್ ಅವರ್ ಅಂಡ್ ಹಾಫ್ ಫಾರ್ ದ ಬಸ್ ದ ಆರ್ಟಿಕಲ್ಸ್ ಟು ಬಿ ಯೂಸ್ಡ್ ಹಿಯರ್ ಆರ್ ಇಲ್ಲಿ ಆರ್ಟಿಕಲ್ ಬಳಸ್ಕೋಬೇಕು ಇಲ್ಲಿ ಆರ್ಟಿಕಲ್ ಬಳಸ್ಕೋಬೇಕು ಯಾವ ಆರ್ಟಿಕಲ್ ನ ಬಳಸಬೇಕು ಅಂತಕ್ಕಂತ ನಾವು ತಿಳ್ಕೋಬೇಕು ಮೊಬೈಲ್ ಆಪ್ಷನ್ ನೋಡಿ ಆಪ್ಷನ್ ಎ ದ ಆಪ್ಷನ್ ಬಿ ಅಂಡ್ ಎ ಆಪ್ಷನ್ ಸಿ ದ ಎ ಅಂಡ್ ಆಪ್ಷನ್ ಡಿ ಎ ಅಂಡ್ ಅಂಡ್ ಬಿ See, B. Option B, sir. Yes. Hour, yes, silent, and a half. Means 90 minutes. Half an hour, anta yen helthiyala. That is 90 minutes. An hour, a half. The thieves quarreled dash themselves. Preposition, sariyada preposition use madabakile. Option A, for. Option B, between. Option C, among.
Option D, after. Option A. Option A. Option C, sir. Yes, very good. ನೋಡೋಣ ಯಾರು ಏನು ನೋಡೋಣ. ಫಾರ್ ಯಾವಾಗ ಬಳಸ್ತೀವಿ ಅಂತಂದ್ರೆ ರೀಸನ್ ಇದ್ದಾಗ ಬಳಸ್ತೇವೆ. ಫಾರ್ ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್. ಐ ವಿಲ್ ಎಕ್ಸ್ಪ್ಲೇನ್. ಫಾರ್ ವಿ ಯೂಸ್ ವೆನ್ ಯು ನೋ ಸಮಥಿಂಗ್ ಇಸ್ ಡನ್ ಫಾರ್ ರೈಟ್. ದೆನ್ ಬಿಟ್ವೀನ್, ಇಫ್ ದೇರ್ ಆರ್ ಟೂ ಪರ್ಸನ್ಸ್ ಟೂ ಥಿಂಗ್ಸ್ ರೈಟ್, ದೆನ್ ವಿ ಯೂಸ್ ಬಿಟ್ವೀನ್. And among is used for more than two. ಇಬ್ಬರ ಮಧ್ಯೆ ಜಗಳ ಇದ್ರೆ ಬಿಟ್ವೀನ್ ಆಗುತ್ತೆ. ಇಬ್ಬರಿಗಿಂತ ಹೆಚ್ಚು ಜನರ ಮಧ್ಯೆ ಜಗಳ ಅಥವಾ ಕೂತಿದ್ರೆ ಅಥವಾ ಓದ್ತಾ ಇದ್ರೆ ಅಮಂಗ್ ಅಂತ ಬಳಸ್ತಾರೆ. ಯಾರ್ದೇನ ಮೈಕ್ರೋಫೋನ್ ಆಫ್ ಮಾಡ್ಕೊಳ್ಳೋದನ್ನ. ಎಸ್, ಆಫ್ಟರ್ ಅಂದ್ರೆ ನಂತರ ಅಂತಕ್ಕನ್ನೋ ರೀತಿಯಲ್ಲಿ ಬಳಸ್ತೇವೆ. ಬಟ್ ಇಲ್ಲಿ ಮಧ್ಯದಲ್ಲಿ ಜಗಳ ಆಡಿದ್ರು ಅಂದ್ರೆ ಬಿಟ್ವೀನ್ ಅಮಂಗ್ ಎರಡು ಮಾತ್ರ ಸಾಧ್ಯ. ಬಿಟ್ವೀನ್ ಇಸ್ ದ ರೈಟ್ ಆನ್ಸರ್. ಆಪ್ಷನ್ ಸಿ ಇಸ್ ದ ಆನ್ಸರ್. ಐ ಬಾಟ್ ಇಟ್ ಡ್ಯಾಶ್ ಐ ನೀಡೆಡ್ ಇಟ್. ಇಲ್ಲಿ ಕಂಜಂಕ್ಷನ್ ಬಳಸ್ಕೋಬೇಕು. ಆಪ್ಷನ್ ಎ ಆಂಡ್, ಆಪ್ಷನ್ ಬಿ ಸ್ಟಿಲ್, ಆಪ್ಷನ್ ಸಿ ಸೋ, ಆಪ್ಷನ್ ಡಿ ಬಿಕಾಸ್. ಆಪ್ಷನ್ ಡಿ ಬಿಕಾಸ್. ಸ್ಟಿಲ್ ಮೈಕ್ರೋಫೋನ್ ಬಂದ್ ಮಾಡ್ಕೊಳ್ಳಿ. ಆ್ಯಂಡ್ ಯಾವಾಗ ಬಳಸ್ತೀವಿ ಅನ್ನೋದು ಮೊದಲು ತಿಳ್ಕೊಳ್ಳಿ. ಆ್ಯಂಡ್ ಅನ್ನ ಸೇಮ್ ಐಡಿಯಾದ ಎರಡು ವಾಕ್ಯಗಳಿದ್ದಾಗ ಜೋಡಿಸೋದಕ್ಕೆ ಬಳಸ್ತೇವೆ. ಒಂದು ವಾಕ್ಯ ಮಾಡೋದಕ್ಕೆ, ಕಾಂಪೌಂಡ್ ವಾಕ್ಯ ಮಾಡೋದಕ್ಕೆ ಬಳಸ್ತೇವೆ. ಸೇಮ್ ಐಡಿಯಾ ಇರಬೇಕು. ಸ್ಟಿಲ್ ಯಾವಾಗ ಬಳಸ್ತೀವಪ್ಪ ಅಂದ್ರೆ ಟೈಮ್, ಟೈಮ್ ಅನ್ನ ರೆಫರ್ ಮಾಡ್ಬೇಕಾದ್ರೆ ಸ್ಟಿಲ್ ಅನ್ನ ಬಳಸ್ತೇವೆ. ಇನ್ನ ಸೋನ್ ಯಾವಾಗ ಬಳಸ್ತೀವಿ ಅಂತಂದ್ರೆ ವಾಯ್ ಅಂತಕ್ಕಂಥದ್ ಯಾಕೆ ಅಂತಕ್ಕಂಥದ್ದು ಅಂದ್ರೆ ಸೋ ಅದಕ್ಕೆ ಅದಕ್ಕಾಗಿ ಅದಕ್ಕಾಗಿ. ಯಾರು ನೋಡಿ ಮೈಕ್ರೋಫೋನ್, ನಾನು ಎಕ್ಸಿಟ್ ಮಾಡಿಬಿಡ್ತೇನೆ ಕ್ಲಾಸ್ ರೂಮ್ ಇಂದ ಅವ್ರನ್ನ, ಪ್ರತಿ ಸಾರಿ ಹೇಳೋದಲ್ಲ ನಾನು, ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ ಬಿಕಾಸ್. ಬಿಕಾಸ್ ಅಂದ್ರೆ ಯಾಕಂದ್ರೆ, ಯಾಕಂದ್ರೆ ನೋಡಿ, ಐ ಬಾಟ್ ಇಟ್, ನಾನು ಅದನ್ನ ಖರೀದಿ ಮಾಡಿದೆ ಯಾಕಂದ್ರೆ ಐ ನೀಡ್ ಇಟ್, ನಂಗೆ ಅದು ಬೇಕಾಗಿತ್ತು. ಆನ್ಸರ್ ಯಾವುದು? ಆಪ್ಷನ್ ಡಿ. ಎಸ್, ಆಪ್ಷನ್ ಡಿ ಇಸ್ ದ ಆನ್ಸರ್. The way in which he told the story was so dash. Story helova reethi kelidre correct form of word to be used here. Interested, interestingly, interesting, interests. Answer is? Option A, sir. Is answer is C, interesting. Story was so interesting. So bandre mundagade nodi ondu adverb baskobekilla adjective baskobeku ile adverb kuda ide adjective kuda ide. Answer is story. What kind of story? Interesting story is the right answer. In a formal letter, yours faithfully is known as salutation, subscription, superscription, subject. Option B. Answer yavudu? Option B, option subscription. B. Option B. Yes. Option B, salutation sir. Yes. Salutation, dear sir, respected sir. Agate. Superscription andre envelope mele address bartha, superscription agate. Subject vishaya agate ile subscription. Closing the letter anta karithare subscription. Yes. Off your microphone. Microphone band maadkoli. Courage is everything. Nodi 16 prashnegalu grammar mattu composition mele barutte. Inna ulida prashnegalu ellavu pade pade helisukobedre, pade maadi artha maadkoli. San makkalalla neevu hoda microphone off andre off aitkobeku. Yaka on maadkothiri adanna?
ಡಿಸ್ಟರ್ಬ್ ಆಗುತ್ತಂದ್ರೆ ಪದೇ ಪದೇ ಹೇಳ್ಬೇಕಾ ನಿಮ್ಗೆ? ನಿಮ್ಮಿಂದ ಇನ್ನೊಬ್ರು ಡಿಸ್ಟರ್ಬ್ ಆಗ್ಬಾರ್ದು, ನಾವು ತಗೊಳ್ಳಿ ಹೇಳಿ. ಸೂಪರ್ಸ್ಕ್ರಿಪ್ಷನ್ ಅಂದ್ರೆ ಏನ್ ಬರ್ಸರ್? ಸಬ್ಸ್ಕ್ರಿಪ್ಷನ್ ಅಂದ್ರೆ ಯುವರ್ ಫೇತ್ಫುಲಿ, ಸೂಪರ್ಸ್ಕ್ರಿಪ್ಷನ್ ಅಂದ್ರೆ ಎನ್ವಲಪ್ ಮೇಲೆ ಬರತಕ್ಕಂತ ಅಡ್ರೆಸ್, ಸೂಪರ್ಸ್ಕ್ರಿಪ್ಷನ್. ಅದಕ್ಕೆ ಸಬ್ಸ್ಕ್ರಿಪ್ಷನ್ ಆನ್ಸರ್ ಯುವರ್ ಫೇತ್ಫುಲಿ, ಯುವರ್ ಸಿನ್ಸಿಯರ್ಲಿ, ಯುವರ್ ಲವ್ಲಿ, ಇವೆಲ್ಲ ಸಬ್ಸ್ಕ್ರಿಪ್ಷನ್. ಆಫ್ ಮಾಡ್ಕೊಳ್ಳಿ, ಮೈಕ್ರೋಫೋನ್ ಆಫ್ ಮಾಡ್ಕೊಳ್ಳಿ ಪ್ಲೀಸ್. ಇಲ್ಲಿಂದ ಪಾಠದ ಬಗ್ಗೆ ಪ್ರಶ್ನೆಗಳು ಬರ್ತವೆ, ಪಾಠದ ಮೇಲೆ ಪ್ರಶ್ನೆಗಳು ಇರ್ತವೆ, ಅರ್ಥ ಮಾಡ್ಕೊಳ್ಳಿ. ಕರೆನ್ಸಿ ಇಸ್ ಎವ್ರಿಥಿಂಗ್, ಸ್ಟ್ರೆಂತ್ ಅಂಡ್ ಏಜ್ ಆರ್ ನಾಟ್ ಇಂಪ್ ಆರ್ ನಾಟ್ ಇಂಪಾರ್ಟೆಂಟ್. ದಿಸ್ ರಿಮಾರ್ಕ್ ವಾಸ್ ಮೇಡ್ ಬೈ, ಯಾವ ಪಾಠ ತಂದಿದ್ದು? ಹೀರೋ. ವೆರಿ ಗುಡ್. ಆಫ್ ಮಾಡ್ಕೊಳ್ಳಿ, ಮೈಕ್ರೋಫೋನ್ ಆಫ್ ಮಾಡ್ಕೊಳ್ಳಿ, ಹೇಳಿದ ತಕ್ಷಣ ಬಂದ್ ಮಾಡ್ಕೊಂಡ್ಬಿಡ್ಬೇಕು. ಎಸ್, ಆನ್ಸರ್ ಎ ಯಾರು ಹೇಳಿದ್ದು ಅಂತಕ್ಕಂಥದ್ದು. ಆಪ್ಷನ್ ಬಿ ಗ್ರಾನಿ, ಆಪ್ಷನ್ ಎ ಸ್ವಾಮಿ, ಆಪ್ಷನ್ ಬಿ ಗ್ರಾನಿ, ಆಪ್ಷನ್ ಸಿ ಇನ್ಸ್ಪೆಕ್ಟರ್, ಆಪ್ಷನ್ ಡಿ ಸ್ವಾಮಿಸ್ ಫಾದರ್. ಆನ್ಸರ್ ಯಾವುದು? ಎಸ್ ವೆರಿ ಗುಡ್, ಎಸ್ ವೆರಿ ಗುಡ್. ಆಸ್ ದ ನೈಟ್ ಅಡ್ವಾನ್ಸ್ಡ್ ಸ್ವಾಮಿ ರಿಮೆಂಬರ್ಡ್ ಆಲ್ ದ ಸ್ಟೋರೀಸ್ ಆಫ್. ನೋಡಿ, ಮೈಕ್ರೋಫೋನ್ ಆನ್ ಮಾಡ್ಕೋಬೇಕು, ಆಫ್ ಮಾಡ್ಕೋಬೇಕು. ಆನ್ಸರ್ ಎ ಅಡ್ವೆಂಚರ್, ಆಪ್ಷನ್ ಬಿ ಟೈಗರ್, ಆಪ್ಷನ್ ಸಿ ಡೆವಿಲ್ಸ್ ಅಂಡ್ ಗೋಸ್ಟ್ಸ್, ಆಪ್ಷನ್ ಡಿ ಕ್ರಿಕೆಟ್ ಮ್ಯಾಚ್. ಆನ್ಸರ್ ಯಾವುದು? ಡೆವಿಲ್ಸ್ ಅಂಡ್ ಗೋಸ್ಟ್ಸ್. ಹೋಗ್ತು ಕ್ವಶನ್, ಹೋಯ್ತು, ಬಂದ್ ಮಾಡ್ಕೊಳ್ಳಿ ಪ್ಲೀಸ್, ಮೈಕ್ರೋಫೋನ್ ಬಂದ್ ಮಾಡ್ಕೊಳ್ಳಿ. A frightful proposition, Swami thought. The proposition was, suggestion yavadagittu nodi, option A, to sleep alone in the passage, to sleep alone in the office room, to sleep beside his granny in the passage, wait, to sleep under the hall lamp. Answer yavadu? Option B, to sleep alone in the office room is the answer. Yes. Roma Talreza was dash. Off ಮಾಡ್ಕೊಳ್ಳಮ್ಮ ಪ್ಲೀಸ್, ಯಾರಾದ್ರೂ ನೋಡಿ, ಯಾರು ಇಟ್ಟಿದ್ರೆ ನೋಡಿ, ಅವನು ಇಟ್ಟಿದ್ರೆ ಆಫ್ ಮಾಡ್ಕೊಳ್ಳಿ ಮೈಕ್ರೋಫೋನ್ನ. ಆಪ್ಷನ್ ಎ ರೈಲ್ವೆ ಎಂಪ್ಲಾಯಿ, ಆಪ್ಷನ್ ಬಿ ಹೈಸ್ಕೂಲ್ ಡ್ರಾಪ್ ಔಟ್, ಆಪ್ಷನ್ ಸಿ ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್, ಆಪ್ಷನ್ ಬಿ ಸೇಲ್ಸ್ ಎಕ್ಸಿಕ್ಯೂಟಿವ್. ಆನ್ಸರ್ ಇಸ್ ಸಿ, ಕಾಲ್ ಸೆಂಟರ್ ಎಕ್ಸಿಕ್ಯೂಟಿವ್. ರೈಟ್ ಆನ್ಸರ್. Yes, right. Option C, sir. Very good. Take the girl to Airoli, suggested the cop. So, yava paadadinda bandide pa idu prashne? There is a girl by the tax. Excellent. Take the girl to Airoli, suggested the cop. There is a hospital there. Nodi, matte anattu hotre nodi, neevu saakappa, nimge helu saakayit nanage. ನಾನು ಹೇಳಿದ್ದೇನೆ, ರೆಕಾರ್ಡ್ ಆಗ್ತಾ ಇದೆ, ವಿತ್ ಅರ್ಥ ಮಾಡ್ಕೊಳ್ಳಿ. ಒಮ್ಮೆ ಆನ್ ಮಾಡಿಂದ ಆಫ್ ಮಾಡ್ಕೋಬೇಕು ಅದನ್ನ, ಯಾಕೆ ಮುಂದೆ ಕಂಟಿನ್ಯೂ ಆಗುತ್ತೆ ಕ್ಲಾಸ್. ನಿಮ್ದು ಏನಾದ್ರೂ ಆನ್ ಇದ್ರೆ ಅದು ಇಕೋ ಆಗುತ್ತೆ, ಇನ್ನೊಬ್ಬರಿಗೆ ಡಿಸ್ಟರ್ಬ್ ಆಗುತ್ತೆ, ಇನ್ನೊಬ್ರು ಕೇಳಲ್ಲ. ಬಟ್ ಬಾಲೇಶ್ವರ್ ಡಿಸ್ ಅಗ್ರೀಡ್, ಬಿಕಾಸ್ ಯಾಕೆ ಅದನ್ನು ಒಪ್ಪಲಿಲ್ಲ ಬಾಲೇಶ್ವರ್ ಅಂತಕ್ಕಂಥದ್ದು. ಆಪ್ಷನ್ ಎ, ಹಿ ನ್ಯೂ ದಟ್ ಹಾಸ್ಪಿಟಲ್ ಲ್ಯಾಕ್ಡ್ ಪರ್ಸನಲ್ ಅಂಡ್ ಇಕ್ವಿಪ್ಮೆಂಟ್. Option B, he knew that Airoli was at least 10 kilometers away. He was too tired to carry Roma any further. Option D, he felt the hospital made a few accident. Option B, sir. Option B, sir. Yes. Option B, sir. Option B is the right answer. Option B is the right answer. Option B, sir. Option B, sir. Very good. Echo ekakte de. Echo ekakte de. It is echoing, right? Okay, next. I do not like to have you speak to me in that manner. This was said by yav part dhiratra idu, which lesson? Gentleman of Rio in Medio. Excellent. Idukantare complete reading the textbook, thorough reading, right? Very good. Excellent. Who said this antakanta? This was said by narrator, Senator Catron, surveyor,
डॉन एंड सेलमो आंसर याद हो ऑप्शन ऑप्शन डी डॉन एंड सेलमो ऑप्शन डी सर ऑप्शन डी सर ऑप्शन डी डॉन एंड सेलमो ओके यार दादरू मोबाइल हत्र हत्र कुछ इधरा पक पक दर कुछ इधर यार इल्ला सर ओके यार दादरू सिस्टम मले सिस्टम मले मोबाइल ले यार दादरू एडो एट ए टाइम ओपन मार कोणी इधरा नो सर Americans offered to pay almost double the amount to Don Anselmo because ನೋಡಿ Americans offered to pay almost double ಎರಡು ಪಟ್ಟು ಹಣ ಕೊಡೋದಕ್ಕೆ ಅವರು ರೆಡಿ ಇರ್ತಾರೆ ಯಾಕಂದ್ರೆ ಅಂತಕ್ಕಂಥದ್ದು ನೋಡಿ ಆಪ್ಷನ್ ಎ ದ ಓಲ್ಡ್ ಮ್ಯಾನ್ ಅಗ್ರೀಡ್ ಟು ಸೆಲ್ ಬೋತ್ ಲ್ಯಾಂಡ್ ಅಂಡ್ ಹಿಸ್ house option b the land was very fertile yaar nodi adu on agiddu yaar adu on agittadu microphone yaar adu on agitt helidu please class on ide nan helidene yaar adu on agiddagale heli yaar nodi illre nodbekrappa nem nortu tako sir Yes. Tarun. Name Tarun Tuga sir. Yar idu Hanumappa yar idu? Nana sir, Tarun Hanumanta. Hanumanta magire. Howda? Yes. Option A, the old man agreed to sell both land and his house. Option B, the land was very fertile. Option C, the land was much more than 8 acres. Option D, the narrator convinced them to pay more. Answer yaadu? Sir, option C. Option C. Option C, sir. Option C, sir. Very good. Option C. Option C is the answer. The land was much more than 8 acres. Excellent. One day, the Americans came back to the narrator's office to complain because Americans ಮತ್ತೆ ಆಫೀಸಿಗೆ ಬರ್ತಾರೆ ಕಂಪ್ಲೇಂಟ್ ಕೊಡೋದಕ್ಕೆ ಯಾಕಂದ್ರೆ ಡಾನ್ ಅಂಡ್ ಸೆಲಮೋ ಡಿಡ್ ನಾಟ್ ಅಲೋ ದೆಮ್ ಟು ರೀಪ್ಲಾಸ್ಟರ್ ದ ಹೌಸ್ ಡಾನ್ ಅಂಡ್ ಸೆಲಮೋ ಅವ್ರ ಮನೆಯನ್ನ ಮತ್ತೆ ಪ್ಲಾಸ್ಟರ್ ಮಾಡೋಕೆ ಅವಕಾಶ ಕೊಡಲಿಲ್ಲ ಅಂತಕ್ಕಂಥದ್ದು ದ ಚಿಲ್ಡ್ರನ್ ಆಫ್ ದ ವಿಲೇಜ್ ವೇರ್ ಓವರ್ ರನ್ನಿಂಗ್ ದೇರ್ ಪ್ರಾಪರ್ಟಿ ಆ ಊರಿನ ಮಕ್ಕಳು ಅವರ ಆಸ್ತಿಯಲ್ಲಿ ಏನ್ ಮಾಡ್ತಾ ಇದ್ರು ಒಳಗೆ ಬಂದು ಆಟ ಆಡ್ತಾ ಇದ್ರು ಓವರ್ ರನ್ನಿಂಗ್ ಅಂತ ಹೇಳ್ತಾ ಇದ್ರೆ ಇನ್ನೊಬ್ಬರ ಆಸ್ತಿಯಲ್ಲಿ ಕಾಲಿಡೋದು ಅಂತಕ್ಕಂಥದ್ದು ಎವ್ರಿ ಒನ್ ಸ್ಪೋಕ್ ಟು ದೆಮ್ ಓನ್ಲಿ ಇನ್ ಸ್ಪ್ಯಾನಿಶ್ ಎಲ್ಲರೂ ಸ್ಪ್ಯಾನಿಶ್ ಅಲ್ಲಿ ಮಾತಾಡೋದು ಅದಕ್ಕೆ ಅಂತಕ್ಕಂಥದ್ದು ದ ಫ್ಯಾನ್ಸ್ ದೇ ಹ್ಯಾಡ್ ಪ್ಯಾಚ್ ವಾಸ್ ಟೋರ್ನ್ ಡೌನ್ ಬೈ ದ ವಿಲೇಜರ್ಸ್ ಹಳ್ಳಿಗರೆಲ್ಲ ಆ ಆಸ್ತಿಗೆ ಇರ್ತಕ್ಕಂತ ಬೇಲಿಯನ್ನ ಹೊಡೆದ್ರು ಅಥವಾ ಕೆಡಿಸಿದ್ರು ಅಂತಕ್ಕಂಥ ರೀತಿ ಮತ್ತೆ ಆನ್ ಮಾಡ್ಕೋತಾ ಇದ್ರಿ ಯಾಕೆ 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 ಆನ್ ಮಾಡ್ಕೋತಾ ಇದ್ರ ನಾ ಏನಾದ್ರು ಆನ್ ಮಾಡ್ಕೊಂತೀವಿದ್ನ ನಾನು ಹೇಳೋ ಮಟ್ಟ ಯಾರು ಆನ್ ಮಾಡಂಗಿಲ್ಲ ಎಸ್ ಆನ್ಸರ್ ಯಾವ್ದು ಹೇಳಿ ಈಗ ಆನ್ ಮಾಡ್ಕೊಳ್ಳಿ ಹೇಳಿ ಆಫ್ ಮಾಡ್ಕೊಳ್ಳಿ ಆಫ್ ಮಾಡ್ಕೊಳ್ಳಿ ಆದ್ರೆ ಆಫ್ ಮಾಡ್ಕೊಳ್ಳಿ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ರೈಟ್ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ They brought about a veritable revolution in social thought. Here, they refers to they andre yaru antakkantadu. Yav patatidu? Dr. B. R. Ambedkar. Excellent. Yaru adu beta hesaru heli chenagi odkondidira patana. Kave Indige. Very good beta. Chenagi odkondidya pata. Neenu chenagi revolution idalli sir adakke B. R. Ambedkar anta hesaru baruthe sir. Avara revolutionary alli. ಇದು ಎಲ್ಲರಿಗೂ ಬರಲ್ಲ ಅಪ್ಪಾಜಿ ತರುಣ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಇಷ್ಟು ಜನ ಇದ್ದೀರಾ ಆಗಲ್ಲೊಂದು ಪ್ರಶ್ನೆ ಬಂತು ಅದು ಕೂಡ ಪಾಠದಲ್ಲಿ ನಾನು ಹೇಳಿದ್ದೇನೆ ನಾನು ವಿಡಿಯೋದಲ್ಲಿ ಕೂಡ ಹೇಳ್ತಾ ಇರ್ತೇನೆ ಯಾವಾಗ ನೀವು ಇಡೀ ಪಾಠವನ್ನ ಓದ್ತೀರಾ ಆವಾಗ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಯಾವ್ದಾದ್ರು ಬರಲಿ ಉತ್ತರ ಮಾಡೋದಕ್ಕೆ ಧೈರ್ಯ ಬರುತ್ತೆ ಯಾಕಂದ್ರೆ ಒಂದು ಲೈನು ಕೂಡ ಅದರಿಂದ ಕೇಳ್ತಾರೆ ಹಿಂದಿನ ಪ್ರಶ್ನೆಗಳನ್ನ ಕೇಳೋದಿಲ್ಲ ಅದಕ್ಕೆ ತರೋ ರೀಡಿಂಗ್ ಮಾಸ್ಟರ್ ಮಾದೇಗೌಡ ಯಾಕಪ್ಪ ಯಾರದು ನಂದ ಸರ್ ಅದು ಯಾರ್ದು ಸೌಂಡ್ ಯಾರ್ದದು
ಹನುಮಪ್ಪಂದನ ಜಗಳಾಡಕತ್ತಾರ ಹೆಂಗ್ ಮೊಬೈಲ್ ನಾಗ ಅವರು ನಾನಿ ನಾನಿ ಅಂತೇಳಿ ಸರ್ ಹಂಗೆ ಆಗಿದೆ ಮೊಬೈಲ್ ನಾನ್ ಚಾಲು ಮಾಡ್ತೇನೆ ನಾನ್ ಚಾಲು ಮಾಡ್ತೇನೆ ಟ್ರೈ ಮಾಡತ್ತಾರ ಎಸ್ ಆಪ್ಷನ್ ಎ ಡಾಕ್ಟರ್ ಅಂಬೇಡ್ಕರ್ ಅಂಡ್ ಗಾಂಧೀಜಿ ಆಪ್ಷನ್ ಬಿ ನೆಹರು ಅಂಡ್ ಗಾಂಧೀಜಿ ಆಪ್ಷನ್ ಸಿ ಮಹಾತ್ಮ ಫುಲೆ ಅಂಡ್ ನೆಹರು ಆಪ್ಷನ್ ಡಿ ಡಾಕ್ಟರ್ ಅಂಬೇಡ್ಕರ್ ಅಂಡ್ ಕೆ ಎಂ ಮುನ್ಸಿ ಆನ್ಸರ್ ಯಾವ್ದು ಇದಕ್ಕೆ ರೆವಲ್ಯೂಷನ್ ರೆವಲ್ಯೂಷನ್ ಸ್ಟಾರ್ಟ್ ಮಾಡಿದಾರೆ ಯಾರಪ್ಪ ಡಾಕ್ಟರ್ ಅಂಬೇಡ್ಕರ್ ಅಂಡ್ ಗಾಂಧೀಜಿ ಆನ್ಸರ್ ಎ ಇಸ್ ದ ರೈಟ್ ಆನ್ಸರ್ ವೆರಿ ಗುಡ್ ನೆಕ್ಸ್ಟ್ ಒನ್ ಡಾಕ್ಟರ್ ಅಂಬೇಡ್ಕರ್ ಸ್ಪೆಂಟ್ ಮೋಸ್ಟ್ ಆಫ್ ಹಿಸ್ ಲೈಫ್ ಬೈ ರೀಡಿಂಗ್ ದ ಬುಕ್ಸ್ ಆಪ್ಷನ್ ಕೊಡ್ತೀನಿ ತಡಿಯೋತ್ತ ಅವ್ರನ್ನ ವೇಟ್ ಮಾಡು ರೈಟ್ ಎಡುತ್ತೀಯ ನೀನು ಹೇಳ್ತೀನಿ ಕೇಳು ಜೀವನದಲ್ಲಿ ಫಾಸ್ಟ್ ಇರಬೇಕು ಬಟ್ ಎಡುತ್ತೀಯ ಕೆಲವೊಂದು ಸಂದರ್ಭದಲ್ಲಿ ಪ್ಲೀಸ್ ವೇಟ್ ಅಂಡ್ ವಾಚ್ ದ ಕೀ ಆನ್ಸರ್ಸ್ ರೈಟ್ ಎಕ್ಸಾಮ್ ಅಲ್ಲಿ ಕೂಡ ಹೇಗೆ ಮಾಡಬೇಡ ಬೇಟ ಸ್ವಲ್ಪ ವೇಟ್ ಮಾಡು ರೈಟ್ ಆನ್ಸರ್ ಇಸ್ ಕರೆಕ್ಟ್ ಬಟ್ ಕೀ ಆನ್ಸರ್ ಏನಿದೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ ರೈಟ್ ಪರ್ಚೇಸಿಂಗ್ ಬುಕ್ಸ್ ಅಟೆಂಡಿಂಗ್ ಕಾನ್ಫರೆನ್ಸಸ್ ರೀಡಿಂಗ್ ಬುಕ್ಸ್ ಇಂಪೋರ್ಟಿಂಗ್ ಬುಕ್ಸ್ ನೀನ್ ಹೇಳಿದ ಕರೆಕ್ಟ್ ರೀಡಿಂಗ್ ಬುಕ್ಸ್ ಇಸ್ ದ ಆನ್ಸರ್ ಆನ್ಸರ್ ಇದೆ ಅದು ರೀಡಿಂಗ್ ಬುಕ್ಸ್ ಆಪ್ಷನ್ ಸಿ ದೇರ್ ಈಸ್ ನೋ ಹಾರ್ಮ್ ಇನ್ ಟ್ರೈಯಿಂಗ್ ಇಟ್ ಇದನ್ನ ಪ್ರಯತ್ನ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಸ್ಮಿತಾ ಸೇಡ್ ಟು ಹರ್ ಸೆಲ್ಫ್ ಹಿಯರ್ ಇಟ್ ರೆಫರ್ಸ್ ಟು ಇಟ್ ಅಂದ್ರೆ ಏನು ಅಂತಕ್ಕಂಥದ್ದು ಆಪ್ಷನ್ ಎ ರಿಕ್ವೆಸ್ಟಿಂಗ್ ಪಂಡಿತ್ ರವಿಶಂಕರ್ ಟು ಪ್ಲೇ ಫಾರ್ ಅನಂತ್ ಆಪ್ಷನ್ ಬಿ ಕನ್ವಿನ್ಸಿಂಗ್ ದ ಡಾಕ್ಟರ್ಸ್ ಟು ಕಂಟಿನ್ಯೂ ಅನಂತ್ ಟ್ರೀಟ್ಮೆಂಟ್ ಆಪ್ಷನ್ ಸಿ ಟೇಕಿಂಗ್ ಅನಂತ್ ಟು ದ ಕಾನ್ಸರ್ಟ್ ಆಪ್ಷನ್ ಡಿ ರಿಕ್ವೆಸ್ಟಿಂಗ್ ಆಂಟ್ ಸುಶೀಲಾ ಟು ಲೆಟ್ ದೆಮ್ ಟು ಸ್ಟೇ ಇನ್ ಅವರ್ ಅಪಾರ್ಟ್ಮೆಂಟ್ ಯಾವ್ದು ಆನ್ಸರ್ ಆಪ್ಷನ್ ಎ ರಿಕ್ವೆಸ್ಟಿಂಗ್ ಪಂಡಿತ್ ರವಿಶಂಕರ್ ಟು ಪ್ಲೇ ಫಾರ್ ಅನಂತ್ ರೈಟ್ ಆನ್ಸರ್ ರೈಟ್ ಆನ್ಸರ್ ಆಪ್ಷನ್ ಇಸ್ ದ ರೈಟ್ ಆನ್ಸರ್ Pandit ji is busy man. You must not bother him with such request. This was said by yaar helidhi dana Musta said man sir mysterious man sir Musta said man sir yes neevu off maarkolla matta mundu hogalla microphone off maarkolla matta mundu hogalla nanu yes ಉಸ್ತಾದ್ ಅಲ್ಲಾರಕ್ಕ ಮಸ್ಟ್ಯಾಚ್ಡ್ ಮ್ಯಾನ್ ನಾಟ್ ಮೋಸ್ಟ್ಯಾಚ್ಡ್ ಮುಸ್ಟ್ಯಾಚ್ಡ್ ಮಸ್ಟ್ಯಾಚ್ಡ್ ಮ್ಯಾನ್ ಆಪ್ಷನ್ ಸಿ ಅನಂತ್ ಆಪ್ಷನ್ ಡಿ ಆಂಟ್ ಸುಶೀಲ ಆನ್ಸರ್ ಯಾವುದು ಹೇಳಿ ಉಚ್ಚಾರ ಮಾಡಿದನ ಉಚ್ಚಾರ ಮಾಡಿ ಉಚ್ಚಾರ ನಾಟ್ ಮುಸ್ಟ್ಯಾಚ್ಡ್ Yes, very good. Mustached man. Mustached man. Mustached man. Mustached man. Yes, mustached. Why do you take away his source of entertainment? Yau paatu dhiltra idina? The colors of silence. Excellent. Colors of silence. Yaar helididina? Sir, naan. ದಿಸ್ ರಿಮಾರ್ಕ್ ವಾಸ್ ಮೇಡ್ ಬೈ ಇದನ್ನ ಯಾರು ಹೇಳಿದ್ರು ಅಂತಕ್ಕಂಥ ಆಪ್ಷನ್ ಎ ಸತೀಶ್ ಇಸ್ ಮದರ್ ಮೈಕ್ರೋಫೋನ್ ಆನ್ ಇದೆ ಆಫ್ ಮಾಡ್ಕೊಳ್ಳಿ ಬ್ರದರ್ ಇಂದರ್ ಫ್ರೆಂಡ್ ಸುರೇಂದರ್ ಸತೀಶ್ ಇಸ್ ಫಾದರ್ ಆನ್ಸರ್ ಯಾವುದು ಆಪ್ಷನ್ ಸಿ ರೀ ಆಪ್ಷನ್ ಎ ಸರ್ ಆಪ್ಷನ್ ಎ ಸರ್ ಸತೀಶ್ ಇಸ್ ಮದರ್ ಆಪ್ಷನ್ ಎ ಕೂಡ ಮದರ್ ಹೇಳಿದ್ರು ಸತೀಶ್ ಇಸ್ ಮದರ್ ಹೇಳಿದ್ರು ಮದರ್ ಹೇಳ್ತಾಳೆ ಅವನ ಯಾಕೆ ಯು ನೋ ಯು ವಾಸ್ ಡ್ರಾಯಿಂಗ್ ರೈಟ್ ಡ್ರಾಯಿಂಗ್ ಮಾಡ್ತಾ ಇರ್ತಾನೆ ಫಾದರ್ ನ ಯು ನೋ ಕೇಮ್ ಇನ್ ಅಂಡ್ ಇಟ್ ಟುಕ್ ಆಲ್ ದ ಪೇಪರ್ಸ್ ಅಂಡ್ ಆಲ್ ಪೇಂಟಿಂಗ್ಸ್ ಔಟ್ ತೆಗೆದುಕೊಂಡು ಕಸೊಂಡು ಹೋಗ್ತಾನೆ ಯಾಕೆ ಅವ್ರ ಅಪ್ಪನಿಗೆ ಆರ್ಟಿಸ್ಟ್ ಆಗೋದು ಇಷ್ಟ ಇರೋದಲ್ಲ ಅವನಿಗೆ ಅದಕ್ಕೆ ಎಲ್ಲವನ್ನು ತೆಗೆದು ಹೋಗ್ತಾನೆ ಅವಾಗ ಮದರ್ ಹೇಳ್ತಾಳೆ ಅಟ್ ಲೀಸ್ಟ್ ಯು ಲೆಟ್ ಹಿಮ್ ಟು ಎಂಜಾಯ್ ಡ್ರಾಯಿಂಗ್ ಡ್ರಾಯಿಂಗ್ ಅನ್ನ ಎಂಜಾಯ್ ಮಾಡೋದಕ್ಕೆ ಬಿಡ್ರಿ ಅಂತ ಅವ್ರ ಅಮ್ಮ ಹೇಳ್ತಾರೆ ಅದಕ್ಕೆ So why do you take away his source of entertainment? ಅವನಿಗೆ ಮನರಂಜನೆಗೆ ಇರ್ತಕ್ಕಂತ ಒಂದೇ ಅದನ್ನ ಅವರು ಮಾಡಕ್ಕೆ ಯಾಕೆ ಸೇರ್ಕೊಳ್ತಾರೆ ಅಂತ ಪ್ರಶ್ನೆ ಮಾಡ್ತಾರೆ ಆನ್ಸರ್ ಇಸ್ ಸತೀಶ್ ಇಸ್ ಮದರ್ ಹನುಮಪ್ಪ ನಿಂದೇ ಇರಬೇಕು ಬಹುಶಃ ಇದು ಹೌದಾ ಸರ್ ನನ್ನ ಹೆಡ್ಫೋನ್ ಹಾಕೊಂಡ್ರೆ ಸರ್ ನನ್ ಕೇಳಂಗಿಲ್ರಿ ಹಂಗೆಲ್ಲ ಹೊರಗಿರ್ರಿ
ಅದೇ ಹಾಕೊಂಡಿದ್ಯಾ ಬಟ್ ಸರ್ ಹೊಳೆ ಮಳೆ ಯಾಕೆ ಆನ್ ಮಾಡ್ತಾ ಇದೀರಾ ಅಂತ ಆನ್ ಮಾಡಲ್ ಬಿಡ್ರಿ ಸರ್ ಆಫ್ ಆಯ್ತು ಸರ್ ಆನ್ಸರ್ ಒಂದು ಅಷ್ಟ ಆನ್ ಮಾಡ್ತೇನೆ ಬಟ್ ಪದೇ ಪದೇ ಯಾರ್ದು ಆನ್ ಆಗ್ತದೆ ಮಧ್ಯದಲ್ಲಿ ನಿಂದೆ ಅಲ್ಲಿ ಕ್ಲಾಸ್ ಕೂಡ ನಿಂದೆ ಆನ್ ಆಗುತ್ತೆ ಸೊ ಚೆಕ್ ಮಾಡ್ಕೋ ಸಿಸ್ಟಮ್ ಏನು ಮೊಬೈಲ್ ಸರಿಯಾಗಿ ವರ್ಕ್ ಆಗ್ತಾ ಇದೆ ನೋಡಿ ಆಟೋಮೆಟಿಕ್ ಆನ್ ಆಗ್ತಾ ಇದೆ ಸರ್ ಕರೆಕ್ಟ್ ಐತೆ ಸರ್ ಮೊಬೈಲ್ ಅಪ್ಪ ನೀನ್ ಕರೆಕ್ಟ್ ಇದೆಯಾ ನಂಗೆ ಗೊತ್ತು ಬಟ್ ನಿನ್ನ ಮೈಕ್ರೋಫೋನ್ ಡಿಸ್ಟರ್ಬ್ ಮಾಡ್ತಾ ಇದೆ ಪದೇ ಪದೇ ಆನ್ ಆಗ್ತಾ ಇದೆ ಅಪ್ಪ ಕಾಣತ್ತಿಲ್ಲ ನಿನ್ನ ತೋರಿಸ್ತಾನ ತರುಣ್ ಎಲ್ಲಿದ್ದಾನೆ ಕೆಳಗಡೆಯಲ್ಲ ತರುಣ್ ರೈಟ್ ಎಸ್ ವೇಟ್ ನಿಮ್ ಮೈಕ್ರೋಫೋನ್ ಆನ್ ಮಾಡಿದ್ರೆ ಇಲ್ಲಿ ಕಾಣುತ್ತೆ ಗ್ರೀನ್ ಕಲರ್ ಕಾಣುತ್ತೆ ಆಮೇಲೆ ಇಲ್ಲಿ ಮಾತಾಡೋದು ಕೂಡ ಕಾಣುತ್ತೆ ಬರ್ತಾ ಇದೆ ನೋಡಿ ಯಾರ ಪಾಂಡುರಂಗ ಆದಾಪುರ್ ನನ್ನ ಹೆಸರು ಹಾಕೊಂಡಿದ್ರಲ್ಲ ಯಾರದು ಸರ್ ನಿಮ್ಮ ಎರಡು ಇರ್ತಾವ್ರಿ ಸರ್ ಒಂದು ಪ್ರೆಸೆಂಟ್ ಹೆಂಗ್ ಇರ್ತೀರಿ ಒಂದು ವಿಡಿಯೋದ ಇರ್ತೀರಿ ಅದೇ ಬೆಟ್ಟ ಎರಡು ಇರುತ್ತೆ ಬಟ್ ಈಗ ಈಗ ಕಾಣ್ತಾ ಇದೆ ನಂದು ಇದು ಹೌದಾ ಇಲ್ಲಿ ಸಿಗ್ನಲ್ ಕಾಣ್ತಾ ಇದೆ ನೋಡಿ ದಿಸ್ ಇಸ್ ಕಾಲ್ಡ್ ಮೈಕ್ರೋಫೋನ್ ಇಸ್ ಆನ್ ಅಂತ ಅರ್ಥ ಇಲ್ಲಿ ಕೂಡ ಗ್ರೀನ್ ಕಲರ್ ಕಾಣುತ್ತೆ ಚೆಕ್ ಮಾಡ್ಕೋತಾ ಇರಿ ರೈಟ್ ಎಸ್ ದ ಕಲರ್ಸ್ ಲೆಸ್ ಸಾರಿ ದ ಲೆಸನ್ ಕಲರ್ಸ್ ಆಫ್ ಸೈಲೆನ್ಸ್ ಗಿವ್ ಜಸ್ಟ್ ದ ಮೆಸೇಜ್ ದಟ್ ಆನ್ಸರ್ ಎ ಫಿಸಿಕಲ್ ಡಿಸೆಬಿಲಿಟಿ ಇಸ್ ನೋ ಬ್ಯಾರಿಯರ್ ಟು ಸಕ್ಸೆಸ್ One has to read a lot to get on in life. Formal education is not important. Physical disability is barrier to success. Option A is the right answer. Yes. The family members of grandma told her that one should grow old. Option A bravely. Option B disgracefully. Disgracefully. Option C gracefully. ಅವಳು ಡಿಸ್ಗ್ರೇಸ್ಫುಲಿ ಆಗಿ ಜೀವಿಸ್ಬೇಕು ಅಂತ ಅವಳಿಗೆ ಆಸೆ ಇರುತ್ತೆ ಬಟ್ ಈ ಫ್ಯಾಮಿಲಿ ಮೆಂಬರ್ಸ್ ಹೆಂಗ್ ಬೆಳೆಯಂತಾರೆ ಅಂದ್ರೆ ಅವಳಿಗೆ ಹೆಂಗಿರ್ಬೇಕಂತ ಗ್ರೇಸ್ಫುಲ್ ಆಗಿರಿ ಅಂತ ಹೇಳ್ತಾರೆ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ So family member suggested to grow gracefully, but she said, I grow disgracefully and I will do it better than this. When grandma was confined to bed, she felt relieved, miserable, happy, rested. Option B, sir. Miserable. Miserable, andre eno? What do you mean by miserable? Miserable is the right answer. Unhappy. Miserable andre unhappy. When she was confined to bed, avana hasige yen martare cut haktare bedroom ge idtare alle hodu avaga avage unhappy agutte asantosha agutte dukha agutte annodu miserable. It droppeth as next line enide nodi gentle rain. Above the sceptred sway, the dread and fear of kings, as the gentle rain from heaven. The sir, option C. Sir, option C, sir. Sir, option C, sir. Yes, sir. ನಿಮಗೆ ಎರಡು ಪದ್ಯ ಇದೆಯಲ್ಲ ಎರಡು ಪದ್ಯ ಮೆಮರಿಗೆ ಇತ್ತು ಮೆಮೊರೈಸೇಷನ್ ಗೆ ಇತ್ತು ಒಂದು ಯಾವುದು ಕ್ವಾಲಿಟಿ ಆಫ್ ಮರ್ಸ್ ಇನ್ನೊಂದು ಬ್ಲೈಂಡ್ ಬಾಯ್ ಎರಡು ಪದ್ಯದ ಮೇಲೆ ಎಸ್ ನೀವು ಎರಡು ಪದ್ಯದ ಮೇಲೆ ಏನ್ ಮಾಡ್ಬೇಕಂದ್ರೆ ಇಡೀ ಪದ್ಯವನ್ನ ಓದ್ತಾ ಇರ್ಬೇಕು ಯಾವ ಲೈನ್ ಅನ್ನ ಬಿಟ್ಟು ಯಾವ ಲೈನ್ ಕೊಡ್ತಾರೆ ಫಸ್ಟ್ ವರ್ಡ್ ಕೊಡ್ತಾರೆ ನೆಕ್ಸ್ಟ್ ಲೈನ್ ನೆಕ್ಸ್ಟ್ ವರ್ಡ್ ಗಳನ್ನ ಫಿಲ್ಅಪ್ ಮಾಡಂತಾರೆ ಅದಕ್ಕೆ ಕೊಡ್ತಾರೆ ಸೊ ಸರಿಯಾಗಿ ಓದಿದ್ರೆ ಅದನ್ನ ಐಡೆಂಟಿಫೈ ಮಾಡ್ಬೋದಲ್ಲ ಆನ್ಸರ್ ಯಾವ್ದು ಜೆಂಟಲ್ ರೇನ್ ಫ್ರಮ್ ಹೆವನ್ ಆಪ್ಷನ್ ಸಿ ಇಸ್ ದ ಆನ್ಸರ್ ಆಫ್ ಮಾಡ್ಕೊಳ್ಳಿ ಮೈಕ್ರೋಫೋನ್ ಇನ್ ದ ಪೋಯಮ್ ಕ್ವಾಲಿಟಿ ಆಫ್ ಮರ್ಸಿ ಮೈಟಿಯಸ್ಟ್ ಇನ್ ದ ಮೈಟಿಯಸ್ಟ್ ರೆಫರ್ಸ್ ಟು ನೋಡಿ ಎರಡನೇ ಕ್ವಶನ್ ಬಂದಿದೆ ಮೈಟಿಯಸ್ಟ್ ಇನ್ ದ ಮೈಟಿಯಸ್ಟ್ ಸೊ ಮೈಟಿಯಸ್ಟ್ ಅಂದ್ರೆ ಯಾವ್ದಿಲ್ಲಿ ಟ್ರೈಸ್ ಬ್ಲೆಸ್ಡ್ ಅದು ಆಪ್ಷನ್ ಬಿ ಕ್ರೌನ್ ಆಪ್ಷನ್ ಸಿ ಮರ್ಸಿ ಆಪ್ಷನ್ ಡಿ ಡ್ರೆಡ್ ಆನ್ಸರ್ ಯಾವ್ದಿದು
ಆಪ್ಷನ್ ಸಿ ರೀ ಆಪ್ಷನ್ ಸಿ ಬಸ್ ಮರ್ಸಿ ಇಸ್ ಮೈಟಿಯೆಸ್ಟ್ ನನ್ನ ವಿಡಿಯೋದಲ್ಲಿ ಬಂದಿದೆ ಈ ಪ್ರಶ್ನೆ ಮರ್ಸಿ ಆಪ್ಷನ್ ಸಿ ಸರ್ ಎಸ್ ಆಪ್ಷನ್ ಸಿ ರೈಟ್ ಇನ್ ದ ಪೋಯಮ್ ದ ಸಾಂಗ್ ಆಫ್ ಇಂಡಿಯಾ ಮದರ್ಲ್ಯಾಂಡ್ ವಾಂಟ್ಸ್ ದ ಪೋಯಟ್ ಟು ಸಿಂಗ್ ಅಬೌಟ್ ಸಾಂಗ್ ಆಫ್ ಇಂಡಿಯಾದಲ್ಲಿ ಮದರ್ ಇಂಡಿಯಾ ಕವಿಗೆ ಇದನ್ನೇ ಹಾಡು ಅಂತ ಹೇಳ್ತಾಳೆ ಯಾವ್ದನ್ನ ಅಂತಕ್ಕಂಥದ್ದು ಒಂದು ಆಪ್ಷನ್ ಇರುತ್ತೆ ಮೂರು ಆಪ್ಷನ್ ಕವಿ ಹಾಡೋದಿರುತ್ತೆ ನೋಡಿ ಆಪ್ಷನ್ ಎ ದ ಸಿಯರ್ಸ್ ಅಂಡ್ ದ ಪ್ರಾಫಿಟ್ಸ್ ಆಪ್ಷನ್ ಬಿ ಸ್ಟ್ರೈಕ್ಸ್ ಅಂಡ್ ಕ್ಲಾಸ್ ವಾರ್ ಆಪ್ಷನ್ ಸಿ ಡ್ಯಾಮ್ಸ್ ಅಂಡ್ ಲೇಕ್ಸ್ ಆಪ್ಷನ್ ಡಿ ಹಿಮಾಲಯಸ್ ಅಂಡ್ ತ್ರೀ ಸೀಸ್ ಆನ್ಸರ್ ಯಾವುದು ಮದರ್ ಇಂಡಿಯಾ ಅಪಿಯರ್ ಟು ಬಿ ಸಿಟಿಂಗ್ ಆನ್ ದ ಪೀಕ್ಸ್ ಆಫ್ ಹಿಮಾಲಯಸ್ ದ ಬ್ಯೂಟಿಫುಲ್ ವೇವ್ಸ್ ಮೈಕ್ರೋಫೋನ್ ಆಫ್ ಮಾಡ್ಕೊಳ್ಳಿ ಪ್ಲೀಸ್ ದ ರಾಕ್ ಕಟ್ ಟೆಂಪಲ್ಸ್ ದ ಡ್ಯಾಮ್ಸ್ ಅಂಡ್ ಲೇಕ್ಸ್ ಆನ್ಸರ್ ಇಸ್ ಆಪ್ಷನ್ ಬಿ ಸರ್ ದ ಬ್ಯೂಟಿಫುಲ್ ವೇವ್ಸ್ ಹೀಸ್ ರಿಂಕಲ್ಡ್ ಓಲ್ಡ್ ಫೇಸ್ ಸೋ ಫುಲ್ ಆಫ್ ವೇರಿಂಗ್ಸ್ ಆಫ್ ಲಿವಿಂಗ್ suggests that the jazz player was option A old and cheerful not enthusiastic about life lively but old very enthusiastic about life option A option B sir not enthusiastic option A sir option A sir madegowda option B is the right answer B not enthusiastic about life Oh, say what? Think called right. Think called night or right or night or? Right, sir. Light, sir. Okay, very good. Of wondrous things you see, day or night, myself I make. Is that thing called light or the blessings of the sight? Chum Siri. Answer is C. Answer. Oh, say what is that thing called light? See, sir. The mysterious parcel that was brought to Mohan's house contained. Yau patadidu? Cyclostering machine, Narayanpur incident. Narayanpur incident. Narayanpur incident. Pamphlets, cyclostering machine, newspaper, memorandums. Answer is B. Cyclostyling machine. Okay, last two questions will be on supplementary reading. ಕೊನೆ ಎರಡು ಪ್ರಶ್ನೆಗಳು ಎಪ್ಪತ್ತೊಂಬತ್ತು ಎಂಬತ್ತು ಪ್ರಶ್ನೆಗಳು ಅವೆಲ್ಲ ಸಪ್ಲಿಮೆಂಟ್ ರೀಡಿಂಗ್ ಎರಡೇ ಪ್ರಶ್ನೆ ಒಂದು ಅದರ ಮೇಲೆ ಒಂದು ಅದರ ಮೇಲೆ ಇರುತ್ತೆ ಹೇಮಾ ಅಜೀಜ್ ಪೊಲೈಟ್ಲಿ ರೆಫ್ಯೂಸ್ ದ ಇಂಡಿಯನ್ ಆರ್ಮೀಸ್ ಕಂಪೆನ್ಸೇಷನ್ ಆಫರ್ ಆಫ್ ನೋಡಿ ಯಾವ್ದನ್ನ ರೆಫ್ಯೂಸ್ ಮಾಡ್ತಾರೆ ಕಂಪೆನ್ಸೇಷನ್ ಆಗಿ ಕೊಟ್ಟಿದ್ದು ಎ ಹೌಸ್ ಮನಿ ಪೆಟ್ರೋಲ್ ಪಂಪ್ ಎ ಜಾಬ್ ಆಪ್ಷನ್ ಎ ರೀ ಆಪ್ಷನ್ ಎ ರೀ ಎ ಸರ್ ಆಪ್ಷನ್ ಸಿ ಸರ್ ಎ ಸರ್ ಪೆಟ್ರೋಲ್ ಪಂಪ್ ಪಾಠ ಸರಿಯಾಗಿ ಓದಿದ್ರೆ ಇದು ಅರ್ಥ ಆಗುತ್ತೆ ನಿಮಗೆ ಇಂಡಿಯನ್ ಆರ್ಮಿ ಕಂಪೆನ್ಸೇಷನ್ ಆಗಿ ಪೆಟ್ರೋಲ್ ಪಂಪ್ ಅನ್ನ ಕೊಡೋದಕ್ಕೆ ಇಷ್ಟಪಡುತ್ತೆ ಅದನ್ನ ಹೇಮಾ ಅಜೀಜ್ ರೆಫ್ಯೂಸ್ ಮಾಡ್ತಾಳಕ್ಕೆ ಸಿ ಸೇ ದಟ್ ದೇರ್ ಆರ್ ನಂಬರ್ ಆಫ್ ಫ್ಯಾಮಿಲೀಸ್ ವಿಚ್ ನೀಡ್ ಆಫ್ ಇಟ್ ಇದ್ರ ಅವಶ್ಯಕತೆ ಬೇರೆ ಕುಟುಂಬಕ್ಕಿದೆ ಅವ್ರಿಗೆ ಕೊಡಿ ಅಂತ ಅವರು ರೆಫ್ಯೂಸ್ ಮಾಡ್ತಾರೆ ಓಕೆ ಡಿಯರ್ ಚಿಲ್ಡ್ರನ್ ಇಲ್ಲಿವರೆಗೆ ಒಟ್ಟು 40 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿದ್ರಿ ರೈಟ್ ಈ ವಿಡಿಯೋ ಕೂಡ ಮತ್ತೆ ಅವೈಲೇಬಲ್ ಆಗುತ್ತೆ ಈ ವಿಡಿಯೋ ಅಲ್ಲ ಇದನ್ನ ನಾನು ಗ್ರೂಪ್ಗೆ ಹಾಕ್ತೇನೆ ಕ್ಲಾಸ್ ರೂಮ್ ವಿಡಿಯೋನ ಸೊ ಕ್ಲಾಸ್ ರೂಮ್ ಗ್ರೂಪ್ ಅಲ್ಲಿ ವಿಡಿಯೋ